ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಫಸ್ಟ್. ನಾನು ವಿದ್ಯಶ್ರೀ. ಈ ಕ್ಷಣದ ಪ್ರಮುಖ ಸುದ್ದಿಗಳಿಂದ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ಹೆಡ್ಲೈನ್ಸ್. ಕೇಂದ್ರದಲ್ಲಿ ಸರ್ಕಾರ ರಚನೆಗೆ ಕಸರತ್ತು. ಎನ್ಡಿಎ ಮೈತ್ರಿಕೂಟದ ಮಹತ್ವದ ಸಭೆಗೆ ಕೌಂಟ್ ಡೌನ್. ಜೆಡಿಎಸ್ ಸೇರಿದಂತೆ ಎಲ್ಲ ಮಿತ್ರ ಪಕ್ಷಗಳಿಂದ ಬೆಂಬಲ ಪತ್ರ ಸಾಧ್ಯತೆ. ಒಂದೇ ವಿಮಾನದಲ್ಲಿ ಪ್ರಯಾಣ ಮಾಡಿದ್ದ ನಿತೀಶ್ ತೇಜಸ್ವಿ ವಿಮಾನ ಹೊರಡುವಾಗ ಹಿಂದೆ ಮುಂದೆ ಕೂತಿದ್ರು. ಪ್ರಯಾಣದ ಮಧ್ಯದಲ್ಲಿ ಅಕ್ಕಪಕ್ಕ ಕುಳಿತ ತೇಜಸ್ವಿ ನಿತೀಶ್ ಕುತೂಹಲ ಕೆರಳಿಸಿದ ನಾಯಕರ ನಡೆ. ಟಾಪ್ 4 ಖಾತೆಗಳ ಮೇಲಿದೆ ಎನ್ಡಿಎ ಮಿತ್ರ ಪಕ್ಷಗಳ ಕಣ್ಣು. ಪ್ರಮುಖ ಖಾತೆಗಳಿಗೆ ಜೆಡಿಯು ಟಿಡಿಪಿಯಿಂದ ಪಟ್ಟು ಎಲ್ಲರನ್ನ ಸಂಭಾಳಿಸಿಕೊಂಡು ಹೋಗೋದೀಗ ಮೋದಿಗೆ ಸವಾಲ್. 5-6 ಸಚಿವ ಸ್ಥಾನಗಳ ಮೇಲಿದೆ ಟಿಡಿಪಿ ಚಿತ್ತ. ರಾಜ್ಯ ಹಣಕಾಸು, ಕೃಷಿ, ಸಾರಿಗೆ, ಆರೋಗ್ಯ, ಗ್ರಾಮೀಣ ಖಾತೆಗಳಿಗೆ ಬೇಡಿಕೆ. ಜೆಡಿಯು ಜೆಡಿಎಸ್ನಿಂದ ಇತರೆ ಪಕ್ಷಗಳಿಂದಲೂ ಪೈಪೋಟಿ ಸಾಧ್ಯತೆ. ಮಹಾರಾಷ್ಟ್ರ ಲೋಕಸಭಾ ಚುನಾವಣೆ ಸೋಲಿನ ಹೊಣೆ ಹೊತ್ತ ದೇವೇಂದ್ರ ಫಡ್ನವೀಸ್. ಸರ್ಕಾರದ ಜವಾಬ್ದಾರಿಯಿಂದ ಬಿಡುಗಡೆಗೊಳಿಸೋಕೆ ಹೈಕಮಾಂಡ್ಗೆ ಮನವಿ. ಡಿಸಿಎಂ ಹುದ್ದೆಗೆ ರಾಜೀನಾಮೆ ನೀಡೋಕೆ ಮುಂದಾದ ಫಡ್ನವೀಸ್. ನ್ಯೂಸ್ ಫಸ್ಟ್ ನಿರ್ಭೀತಿಯಿಂದ ನಿಮ್ಮ ಪರವಾಗಿ.